ಶಿವಮೊಗ್ಗದಲ್ಲಿ ಬಜರಂಗ ದಳದ ಕಾರ್ಯಕರ್ತ ಹರ್ಷ ಜಿಂಗಾಡೆ ಅವರನ್ನ ಹತ್ಯೆಗೈದ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು ಅಂತ ಆಗ್ರಹಿಸಿ ಧಾರವಾಡದಲ್ಲಿ ಬಾವಸಾರ ಕ್ಷತ್ರಿಯ ಸ್ಥಾನಿಕ ಪಂಚ ಕಮಿಟಿಯವರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದ್ದಾರೆ ಬಳಿಕ ಹತ್ಯೆ ಮಾಡಿದವರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಹಾಗೂ ಸರ್ಕಾರ ಅವರ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿ ಧಾರವಾಡ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಮೂಲಕ ಸಿಎಂ ಬೊಮ್ಮಾಯಿ ಅವರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ ಇದೇ ಸಂದರ್ಭದಲ್ಲಿ ಬಾವಸಾರ ಕ್ಷತ್ರಿಯ ಸಮಾಜದಿಂದಲೂ ಹರ್ಷ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡುವ ಉದ್ದೇಶದಿಂದ ಹಣ ಸಂಗ್ರಹ ಮಾಡಲಾಗಿದೆ ಈ ಬಗ್ಗೆ ಬಾವಸಾರ ಸಮಾಜದ ಮುಖಂಡರು ಮಾತನಾಡಿದ್ದು ಅವರೇನು ಹೇಳಿದ್ದಾರೆ ಅಂತ ನೀವೇ ಕೇಳಿ ಬಾವಸಾರ ಕ್ಷತ್ರಿಯ ಸಮಾಜ ಧಾರವಾಡ ಘಟಕವತಿಯಿಂದ ಶಿವಮೊಗ್ಗದಲ್ಲಿ ಆದಂತ ಹಿಂದೂ ಬಾಂಧವ ಹರ್ಷ ಜಿಂಗಾಡೆ ಅವರ ಕೊಲೆಯನ್ನು ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಮನವಿ ಕೊಡ್ತಾ ಇದ್ದೇವೆ ಹರ್ಷ ಜಿಂಗಾಡೆ ಒಬ್ಬ ಪ್ರಾಮಾಣಿಕ ಸೇವಾ ಕಾರ್ಯಕರ್ತ ಎಲ್ಲಿ ಗೋವುಗಳ ಬಗ್ಗೆ ರಕ್ಷಣೆ ಮಾಡಬೇಕಂದ್ರೆ ಗೋವುಗಳ ಬಗ್ಗೆ ರಕ್ಷಣೆ ಮಾಡುತ್ತಿದ್ದ ಎಲ್ಲ ಹಿಂದೂ ಎಲ್ಲರ ಅನ್ಯಾಯ ಆಗ್ತಿದ್ರು ಹಿಂದೂ ಬಾಂಧವರಿಗೆ ಅವರಿಗೆ ಸಹಾಯ ಹಸ್ತ ಚಾಚುವಂತ ಅತ್ಯಂತ ಮೃದು ಸ್ವಭಾವದ ಹರ್ಷವರ್ಧನ್ ಇವತ್ತು ನಮ್ಮ ನಡುವೆ ಇಲ್ಲ ಇವತ್ತು ಮತಾಂಧ ಮುಸ್ಲಿಂ ಬಾಂಧವರು ಗುಂಡಾಗಳು ಅವರನ್ನ ಬರ್ಬರ ರೀತಿಯಲ್ಲಿ ಮೋಸ ಮಾಡಿ ಕೊಲೆಗಳನ್ನು ಮಾಡಿದ್ದಾರೆ ಇದನ್ನು ನಾವು ಸಂಪೂರ್ಣವಾಗಿ ಖಂಡಿಸುತ್ತೇವೆ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಮೊಟ್ಟ ಮೊದಲು ಅವರನ್ನು ಎಲ್ಲರನ್ನು ಬಂಧಿಸಿ ಕಟ್ಟಕಡೆಯ ಶಿಕ್ಷೆಯನ್ನು ನೀಡಬೇಕಂತ ಅನಿಸ್ತೇನೆ ಹರ್ಷ ಜಂಗಡಿ ಬಜರಂಗ ದಳದ ಕಾರ್ಯಕರ್ತ ಹಿಂದೂ ರಕ್ಷಕ ಅವನನ್ನು ಅತಿ ಕ್ರೂರ ರೀತಿಯಿಂದ ಒಬ್ಬರೇ ಯಾರಾದರೂ ಮಾಡಿದರೂ ಸಹ ಹೊಡೆದರೂ ಸಹಿತ ನಡೆಯಿತು ಅಂಥದ್ದನ್ನು ನಾಲ್ಕು ಜನ ಸೇರಿ ಒಬ್ಬವನು ಹೇಳಿತನಾಗಿ ಅವರನ್ನು ಕೊಲೆ ಮಾಡಿದ್ದಾರೆ ಇದನ್ನು ನಾವು ಇವತ್ತು ಖಂಡಿಸ್ತೇವೆ ಸಮಾಜಕ್ಕೆ ಇದಕ್ಕೆ ಇವತ್ತು ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಅರ್ಪಿಸ್ಲಿಕ್ಕೆ ಬಂದೀವಿ ಯಾರ ರೀತಿ ಹೀನ ಕೃತ್ಯ ಮಾಡಿದಾರ ಆ ಕ್ರೂರಿಗಳನ್ನು ದಂಡಿಸಬೇಕು ಗಲ್ಲಿಗೇರಿಸಬೇಕು ಇಲ್ಲ ಉಗ್ರವಾದ ಅವರಿಗೆ ಶಿಕ್ಷೆ ಕೊಡಬೇಕು ಎಲ್ಲಿಯವರಿಗೆ ಅವರು ಉಗ್ರ ಶಿಕ್ಷೆ ಕೊಡೋದಿಲ್ಲ ಅಲ್ಲಿವರೆಗೆ ನಾವು ಈ ನಮ್ಮ ಹೋರಾಟ ಯಾವಾಗಲೂ ಇದ್ದೇ ಇರುತ್ತೆ ನಿರಂತರವಾಗಿ ಅನ್ನುವಂಥದ್ದನ್ನು ಇವತ್ತು ನಾವು ಎಚ್ಚರಿಕೆ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ ಏನಿವರು ನಾಲ್ಕೈದು ಜನ ಕೂಡಿ ಒಬ್ಬ ನಮ್ಮ ಸಮಾಜ ಬಾಂಧವನನ್ನು ಕೊಗ್ಗಲೆ ಮಾಡಿದ್ದಾರೆ ಶಿವಮೊಗ್ಗದಲ್ಲಿ ಹರ್ಷ ಜಿಂಗಾಳೆ ಅನ್ನುವಂಥ ಒಬ್ಬ ದೇಶಪ್ರೇಮಿ ಒಬ್ಬ ಹೋರಾಟಗಾರ ಒಬ್ಬ ಧರ್ಮಕ್ಕಾಗಿ ಧರ್ಮ ಜಾಗೃತಿಗಾಗಿ ಧರ್ಮ ರಕ್ಷಣೆಗಾಗಿ ಏನು ಹೋರಾಟ ಮಾಡಿ ಅವನು ಇವತ್ತು ಆ ಒಂದು ನಾಲ್ಕೈದು ಜನ ಈ ಒಂದು ಕಿಡಿಗೇಡಿಗಳ ಒಂದು ಮತಾಂಧರ ಕೃತ್ಯಕ್ಕೆ ಅವನು ಬಲಿಯಾಗಿದ್ದಾನೆ ಅವರಿಗೆ ಧಿಕ್ಕಾರ ಆಗಿದೆ ಸರ್ಕಾರವು ಕೂಡ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಸರ್ಕಾರವು ಶೀಘ್ರವಾಗಿ ತನಿಖೆ ಮಾಡಿ ಆ ಎಲ್ಲ ಆರೋಪಿಗಳನ್ನು ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕು ಅಂತ ನಮ್ಮ ಭಾವಸಾರ ಕ್ಷತ್ರಿಯ ಧಾರವಾಡ ಶಕ್ತಿ ವತಿಯಿಂದ ನಾನು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೇನೆ ಬ್ಯೂರೋ ರಿಪೋರ್ಟ್ 9 ಲೈವ್ ನ್ಯೂಸ್ ಕನ್ನಡ ಧಾರವಾಡ